ಬಲರಾಜ ಶಕುನಿ, ನಿನ್ನ 99 ಮಂದಿ ಸಹೋದರರ ಸಮ್ಮುಖದಲ್ಲಿ ದುರ್ಯೋಧನ ವಂಶವನ್ನೇ ನಿರ್ವಂಶ ಮಾಡುವೆನೆಂದು ನೀನು ಮಾಡಿದ ಶಪಥವೇನಾಯಿತು? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಶಪಥ? ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಯಲ್ಲಿ ಹಲ್ಲೆಗಳೆಯುತ್ತಿರುವ ಹದಮ ಮರಳುಗಳೇ ಸದ್ದು. ಏಕಿ ಕುಕ್ಷಿ ಬಗೆವ ಕುಹ ಕಂಠದ ಕರ್ಕಶ ಕೇಕೆ ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ ಅಖಂಡ ಭರತ ಖಂಡವನ್ನೇ ತನ್ನ ಕುಕ್ಷೀಕತೆಯಿಂದ ತಲ್ಲಣಿಸುವಂತೆ ಮಾಡಬಲ್ಲ ಪ್ರವೀಣ ಆಶ್ಚರ್ಯದ ಮಹಾ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಮನಸ್ಸಿನ ದುಸ್ಸಾಹಸ ಚಿಂತಾಗ್ನಿ ನನ್ನ ಶರೀರವೂ ದಹಿಸುತ್ತಿರುವುದು. ಎಲ್ಲ ದುರ್ನೀತ, ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಗಾಂಧಾರ ವಂಶೋಧರಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು ಹಾಗೂ ನನ್ನ ಜನ್ಮದಾತನ ಆ ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿ ಇರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ನನ್ನ ಗುಂಡಿಗೆಯೂ ನಡುಗುತ್ತಿರುವ, ನನ್ನ ಕೈಕಾಲುಗಳು ಕಂಪಿಸುತ್ತಿರುವುದು, ನನ್ನ ರಕ್ತವು ಕುದಿಯುತ್ತಿರುವುದು. ದುರ್ಯೋಧನ ಕುದಿಯುತ್ತಿರುವುದು. ದುರ್ಯೋಧನ, ಆ ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನಿನ್ನು ಮರೆತಿಲ್ಲ, ಮರೆಯುವಂತಿಲ್ಲ. ನನ್ನ 100 ಜನ ಸಹೋದರರನ್ನು ನಿನ್ನ ಬಂಧನದಲ್ಲಿಟ್ಟು ನೀನು ನೀಡುತ್ತಿದ್ದ ದಿನಕ್ಕೊಂದು ಹಿಡಿ ಅನ್ನ, ಒಂದು ಹೊಳಲೆ ನೀರು ಆ ನನ್ನ ಸಹೋದರರು ಅದನ್ನೆಲ್ಲ ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸ ಮಾಡಿ ನಿನ್ನ ಸರ್ವನಾಶದ ಹೊಣೆಯನ್ನು ನನಗೊಪ್ಪಿಸಿ ಒಬ್ಬೊಬ್ಬರಾಗಿಯೇ ಹತರಾದರು. ದುರ್ಯೋಧನ ಒಬ್ಬೊಬ್ಬರಾಗಿಯೇ ದುರ್ಯೋಧನ, ನೀನು ಮಾಡಿದ ಕೊಲೆಯು ನನ್ನ ಹೃದಯದಲ್ಲಿ ಹೊರಿಯನ್ನೆಬ್ಬಿಸಿ ಸುಡುತ್ತಿರುವುದು. ದುರ್ಯೋಧನ, ನೀನು ನನ್ನ ವಂಶಕ್ಕೆ ಸಗಿದ ಅಪಮಾನ, ಆ ದಾರುಣ್ಯ ದೃಶ್ಯವು ಈಗಲೂ ನನ್ನ ತ್ರುಟಿಪಟಲದಿಂದಳಿಯದೆ ಉಳಿದು ನಿನ್ನ ನಿರಂತರ ಒಡಲಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಂದು ಕೃಶವಾಗಿರುವ ಈ ನನ್ನ ದೇಹವನ್ನು ಹಣುವಾಗಿ ಛಿದ್ರವಾಗಿ ಛಿದ್ರಿಸಿ ತುಂಡರಿಸಿದರೂ ಸಹ ಬೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತಿಕಾರಕ್ಕೆ ಪ್ರತಿಕಾರ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಕಾಂಕ್ಷೆಗಳು ಎನ್ನನ್ನಾಲಿಸಲು ಸಾಧ್ಯವಿಲ್ಲ. ಕೌರವೇಶ್ವರ,
ಎನ್ನನ್ನು ಆಲಿಸಲು ಸಾಧ್ಯವಿಲ್ಲ. ನನ್ನ ದೇಹದಲ್ಲಿರುವುದು ಸೇಡಿನ ಜ್ವಾಲೆ ಧಗಧಗಿಸುತ್ತಿರುವುದು. ಧಗಧಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳನೆ. ಧಗಧಗ ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ಅರಳಿದ ದಾಹವು ಎಲ್ಲೆಲ್ಲೂ ಒಳೆಯುವುದೆಂದು ಕುರುವಂಶಜರು. ದುರ್ಯೋಧನ ಅರಳಿದ ದಾಹವು ಎಲ್ಲೆಲ್ಲೂ ಒಳೆಯುವುದೆಂದು ಕುರುವಂಶಜ. ಧಗಧಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿ ಲೋಕ ಕರಾಳೆ. ದುರ್ಯೋಧನ ಸಾಲಿಸಿ ನಮ್ಮನು ಕುರುಪತಿ ತಂದನು ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಕೌರವ ಸಾಲಿಸಿ ನಮ್ಮನು ಕುರುಪತಿ ತಂದನು ಹಸ್ತಿನವತಿಯ ಸೆರೆಯೊಳಗಿಟ್ಟು. ಅಣ್ಣಗ ಮಂದಿರು ನೂರ್ವರು ನಾವು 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 ಅಣ್ಣದ ಮಂದಿರು ನೂರ್ವರು ನಾವು. ನಮಗೊದಗಿತು ಸರೆ ಮನಸಾವು ನಮಗೊದಗಿತು ಸರೆ ಮನಸಾವು. ಧಗಧಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ನೂರ್ವರೊಬ್ಬನೆ ಉಳಿದಿಹನೀಗ ತೀರಿಸಲ ಕಾಲವ ಬೇಗ. ದುರ್ಯೋಧನ ನೂರ್ವರೊಬ್ಬನೆ ಉಳಿದಿಹನೀಗ ತೀರಿಸಲ ಸಾಲವ ಗಮ್ಮರವಾಯಿತು ಎನ್ನಯ ಸೇಡು. ಹೇಳು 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 ಹೇಳು. ಗಮ್ಮರವಾಯಿತು ಎನ್ನಯ ಸೇಡು. ಶ್ಮಶಾನವೆಂಬುದು ಕೌರವನಾಡು. ಶ್ಮಶಾನವೆಂಬುದು ಕೌರವನ. ಧಗಧಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ ಲೋಕ ಕರಾಳೆ. ದುರ್ಯೋಧನ ದುಷ್ಟ ದುರ್ವಿಧಿಯ ವಿಕಟಾಟ್ಟಹಾಸದಿಂದ ನನ್ನನ್ನು ಮೆಟ್ಟಿ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ಕೌರವ ಖುನ್ನಿಯೇ ಕೇಳು. ನಾನು ಸಹ ನಿನ್ನಂತೆ ನನ್ನ 99 ಮಂದಿ ಸಹೋದರರೊಳಗೊಂಡು ಸಮಸ್ತ ಭೂಮಂಡಲವನ್ನು ಸ್ವಸಮರ್ಥದಿಂದ ಜಯಿಸಿ ದುರ್ಯೋಧನ ಏಕಚಕ್ರಾಧಿಪತ್ಯವೊಂದನ್ನು ಸ್ಥಾಪಿಸಿ ಮಂತ್ರಿಗಳೇ, ಪ್ರಜೆಗಳೇ, ಸೈನ್ಯಾಧೀಕ್ಷರೇ ಎಂದು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ಅದೆಲ್ಲವೂ ನಿನ್ನ ಮೋಸಕ್ಕೆ ಸಿಲುಕಿ ನುಚ್ಚು ನೂರಾಯಿತು. ಗೌರವೇಶ್ವರ, ನುಚ್ಚು ನೂರಾಯಿತು. ನನ್ನ ಏಕಚಕ್ರಾಧಿಪತ್ಯದ ಕನಸು ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ ಗೌರವೇಶ್ವರ, ನಾನು ನಿನ್ನೊಡನೆಯೇ ಸೇರಿ ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು, ಮೋಸಗಾರರನ್ನು, ಅದರಲ್ಲಿಯೂ ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಣ್ಣುಡಿಯನ್ನು ಅನುಸರಿಸಿ ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿ ಗೆಳಿಸಿ ದುರ್ಯೋಧನ ನಿನ್ನ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ
ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನು ಎಬ್ಬಿಸಿ ದುರ್ಯೋಧನ ನಿನ್ನ 99 ಮಂದಿ ಸಹೋದರರನ್ನು ನಿನ್ನನ್ನು ಈ ರಣಭೂಮಿಗೆ ಬಲಿ ಕೊಡುವ ತನಕ ಮಾತ್ಸರ್ಯದ ಮಹಾನ್ ನಿಪುಣ ತಾಂತ್ರಿಕರ ಜಾಣ ಈ ಸೌಬಲ ರಾಜ ಶಕುನಿಗೆ ಎಲ್ಲಿ ಹೋದೋ ಶಾಂತಿ, ಇನ್ನೆಲ್ಲಿ ಹೋದ ವಿಶ್ರಾಂತಿ, ಎಲ್ಲಿ ಹೋದು ನೆಮ್ಮದಿ? ಅಣ್ಣ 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 ಬೇಡಿರಿ. ದುರ್ಯೋಧನ 90 ಹಳಬೇಡಿರ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಹಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿ. ಹಳಬೇಡಿರೋ ಎನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿರೋ ಎನ್ನ ಹತಭಾಗ್ಯ ಸಹೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಹಳಬೇಡಿ. ದಗದಗಿಸುವುದೆನ್ನ ವೇಷಾಶ್ರಿಯ ಜ್ವಾಲೆ, ಸಹೋದರರೇ ಸಹೋದರರೇ, ದಗದಗಿಸುವುದೆನ್ನ ವೇಷಾಶ್ರಿಯ ಜ್ವಾಲೆ, ಕುರುಕುಲದವರ ಶಿರಗಳ ತಡಿ, ಕುರುಕುಲದವರ ಶಿರಗಳ ತಡಿ. ಹಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಹಳಬೇಡಿ. ಕೆರಳಿಸಿ ಪಾಂಡವರ ಕೌರವ ಯೋಧರ, ಸಹೋದರರೇ ಸಹೋದರರೇ, ಕೆರಳಿಸಿ ಪಾಂಡವರ ಕೌರವ ಯೋಧರ, ರಣಗಳ ಬರವನು ರಣಗಳು ಚೆಲ್ಲು, ರಣಗಳ ಬರವನು ರಣಗಳು ಚೆಲ್ಲು. ಹಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸಹೋದರರೇ ಸಹೋದರರೇ ಸಹೋದರರೇ,
ದುರ್ಯೋಧನ 99 ಮಂದಿ ಸಹೋದರರು ಚಿನ್ನ ರುಂಡಗಳಿಂದ ನರಕದಲ್ಲಿ ನಿಮ್ಮನ್ನು ನಿರಾಂಜನ ಮಾಡಿಸುವೆನು. ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದು ನಿಟ್ಟಿಸಿರೂ ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಹಿಡಿಸುವೆನು. ನಿನಗೆ ಭಾವ ಕೌರವೇಶ್ವರ ಅಲ್ಲವಯ್ಯ, ನಿನ್ನ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಏಕಯ್ಯ ಹಸಿದ ಹೆಬ್ಬುಲಿಯಂತೆ ಆರ್ಭಟಿಸುತ್ತಿರುವೆ. ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ? ಚಿಂತೆ ಏಕೆ ಗುರುರಾಜ? ಜಯದ್ರಥ, ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಹೊರಟರೆಂದು ದೂತನು ಈ ದಿನ ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯಕ ವೀರನು ತನ್ನೆರಡು ತೋಳ್ಬಲಗಳಿಂದ ಆ ಪಾಂಡವರ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಈ ಜ್ಞಾತಿ ಹಿಂಸೆ ಸ್ವೈತಕಲ ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗಲೇ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ಅವನ ಮಾತನ್ನು ತಿರಸ್ಕರಿಸಿದೆನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡು ಕೌರವೇಶ್ವರ, ಪರಿಗ್ರಹವಲ್ಲ ಬಿಡು. ಅಗ್ರಜಾನ್ವಿತಕ್ಕೆ ಯದುನಂದನನು, ಅಗ್ರಜಾನ್ವಿತಕ್ಕೆ ಯದುನಂದನನು ದರಿದ್ರ ವಿದುರನ ಗೆಳೆಯ ಸಂಧಿಸಲು ಬಡ ಕುಟೀರಕ್ಕೆ ಪೋರಿಪ್ಪಳೈ, ಬಡ ಕುಟೀರಕ್ಕೆ ಪೋರಿಪ್ಪಳೈ ವರ್ಣಿಸಲ ಸದಳವು ಎನಗೆ ಅಗ್ರಜ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ, ಅಣ್ಣ ನಾನು ನೋಡಿ ಬಂದೆ ಕೃಷ್ಣ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ, ಅಣ್ಣ ನಾನು ನೋಡಿ ಬಂದೆ ಕೃಷ್ಣ. ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ ವಿದುರನ ಮನೆಯಾಳು ಅದಮಾನ ದಿನಿಯ, ವಿದುರನ ಮನೆಯಾಳು ಅದಮಾನ ದಿನಿಯ ಪರಳದೆ ಪನಿಸೆ, ಪರಳದೆ ಪನಿಸಿ ನಿಲ್ಲದೆ ಪನಾವು. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ, ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ ಬಲ್ಲ ಗೈದ ಪರಿಯ ಎಲ್ಲವ ನೋಡಲು. ಹೌದು ಸಹೋದರ, ಬಲ್ಲ ಗೈದ ಪರಿಯ ಎಲ್ಲವ ನೋಡಲು ನಿಲ್ಲದೆ ಪನಾವು, ನಿಲ್ಲದೆ ಪನಾವು. ತಲ್ಲನಿಪು ದಣ್ಣ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ, ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ
ನಾಳಿನ ಪ್ರಾಂತ್ಯ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂದ್ರೆ ಅದಾರಿಗಣ್ಣ ಶಾಂತಿ ಅದಾರಿಗಣ್ಣ ಸಂಧಾನ. ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸೋದರ, ಅತಿಥಿ ಸತ್ಕಾರಕ್ಕೆ ಸಕಲ ಸಿದ್ಧತೆಯನ್ನು ಏರ್ಪಡಿಸು. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಅವನಾಗಲೇ ರಾಜ್ಯ ಪ್ರಸಾದವನ್ನು ದಾಟಿ ಆ ವಿದುರ ಮುರುಕು ಜೋಪಡಿಯನ್ನು ಆಶಿಸುವನಂತೆ. ಎಷ್ಟೊಂದು ಅವಹೇಳನ, ಎಷ್ಟೊಂದು ಅವಹೇಳನ. ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತರ ಪರಾಧೀನ. ವಿದುರನಿಗಿಂತ ಭಕ್ತರು ಆತನಿಗೆ ಮತ್ತಾರಿರುವರು? ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಕಲ ಸಿದ್ಧತೆಯನ್ನು ಏರ್ಪಡಿಸು. ಸತ್ಕಾರವಂತೆ ಸತ್ಕಾರ. ನೀನು ಅವನನ್ನು ನಿರೀಕ್ಷಿಸಬಹುದು, ನಾನು ಮಾತ್ರ ಅವನ ಅಟ್ಟಾಸವನ್ನು ಮೆಟ್ಟಿ ತುಳಿಯದೇ ಬಿಡತಕ್ಕವನಲ್ಲ, ತುಳಿಯದೇ ಬಿಡತಕ್ಕವನಲ್ಲ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ. ಸಹೋದರ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ, ಮದವ ಮುರಿವೆ ಈ ಕ್ಷಣ, ಮದವ ಮುರಿವೆ ಈ ಕ್ಷಣ. ಬಣ್ಣಗಳನ್ನು ಬೇಯಿಸಿ ಚಲವಗಳಿಸಿ ಬರುವೆನು. ಹೌದು ಸಹೋದರ, ಬಣ್ಣಗಳನ್ನು ಬೇಯಿಸಿ ಚಲವಗಳಿಸಿ ಬರುವೆನು. ಮೊದಲ ನಗವಾದ ಮರನ್ನು ಶಿರವ ಕಡಿದು ಬರುವೆನು. ಮೊದಲ ನಗವಾದ ಮರನ್ನು ಶಿರವ ಕಡಿದು ಬರುವೆನು. ಶಿರವ ಕಡಿದು ಬರುವೆನು. ಮದವ ಮುರಿವೆ ಈ ಕ್ಷಣ, ದ್ರೋಹಿಗಳ ಮದವ ಮುರಿವೆ ಈ ಕ್ಷಣ, ಮದವ ಮುರಿವೆ ಈ ಕ್ಷಣ, ಮದವ ಮುರಿವೆ ಈ ಕ್ಷಣ. ಒಪ್ಪುವುದಿಲ್ಲ. ಸಹೋದರ, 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 ಅಭಿಮಾನಿಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸವಾಸ ಎನಿಸುವುದು. ಮಗಗಳೆಷ್ಟೇ ಎಂದರೇನು ಮಾವ, ಈ ಒಂದು ಸಿಂಹಕ್ಕೆ ಸಾಟಿಯೇ? ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ? ದುರ್ಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಆಗಿದ್ದ ಪಕ್ಷದಲ್ಲಿ ಸಾರ್ವಭೌಮನ ವೈಭೋಗವನ್ನು ತೃಣೀಕರಿಸಿ ಕೇವಲ ದಾಸಿಪುತ್ರನಾದ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದೇನೆ. ಪ್ರಾರಂಭದಲ್ಲಿಯೇ ಸಹಿಸಲಾರದಂತ ಅಪಮಾನ, ಭಕ್ತಿ ವೈರಾಗ್ಯ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸುವೆ ಪರಮೇಶ್ವರ, ಹೇಗೆ ಸಹಿಸುವೆ? ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ ಶಕುನಿ? ಕೃಷ್ಣನಲ್ಲಿ ನನಗೆ ದ್ವೇಷ? ದುರ್ಯೋಧನ, ಕೃಷ್ಣನು ಕ್ಷತ್ರಿಯ ಕುಲದ ಕಲಂಕ ಸ್ವರೂಪನಯ್ಯ. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ದೂರ ಮಾಡಲೆಂದೇ ಅವನು ಅವತರಿಸಿರುವನು. ಅವನ ಭಕ್ತಿ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಅವನನ್ನು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿರುವರು. ಅಲ್ಲವಯ್ಯ, ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು? ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಅರುಳೋ ಮರುಳ ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ಸಹೋದರರನ್ನು ಸುರಪಾನದಿಂದ ಪ್ರಮರ್ತನನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನೇ ವಶಪಡಿಸಿಕೊಂಡ. ಇಂಥವನಿಗೆ ಮನ್ನಣೆಯ ಕೌರವೇಶ್ವರ. ಹಾಗಾದರೆ ನನ್ನನ್ನು ದೋರಿಗೆ ಕಳಿಸಿದ್ದೇಕೆ ಮಾವ? ಆ ನಂದಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು ಗೌರವೇಶ್ವರ. ಏನ ಉದ್ದೇಶ? ಆಳ ಸರ್ಪದ ವಿಷಯದಲ್ಲ ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ದುರ್ಯೋಧನ, ಕೃಷ್ಣನಿಗಿಂತ ಅವನ ವಿಜನ್ಮತ್ತಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶಪಡಿಸುವ ಸುಯೋಗವು ಈಗ ನಿನಗೊದಗಿರುವುದು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಸೈನ್ಯವು ಮಾತ್ರ ಬೇಕು ಎಂದು ನಿಸ್ಸಂಕೋಚವಾಗಿ. ಆದರೆ ಆ ಸಂಕಟದಿಂದ ಅರ್ಜುನನು ನಿನ್ನನ್ನು ಉದ್ಧಾರ ಮಾಡಿದನು ಕೌರವೇಶ್ವರ, ಉದ್ಧಾರ ಮಾಡಿದನು. ಕೃಷ್ಣನು ನೀನು ಹೇಳುವಂತ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಪ, ಪುಣ್ಯ, ದಯ, ದಾಕ್ಷಣ್ಯ ಇವೆಲ್ಲವನ್ನು ಎಲ್ಲಿಂದೇ ಕಲಿತೆಯ? ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಅವರೆಲ್ಲರೂ ಆ ಕಪಟ ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಕೃಷ್ಣನ ಮಾತಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾದ. ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲಿ ಅವರಿಗಿದ್ದ ರಾಜ್ಯದ ಮೇಲಿನ ಹಕ್ಕು ಬಾಧ್ಯತೆಗಳು ನಷ್ಟವಾದವು. ಪುನಃ ಈಗ ಅವರದನ್ನು ಹೊಂದುವುದೆಂದರೆ ಕ್ಷತ್ರಿಯ ವೀರೇಂದ್ರ ಮಕ್ಕಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾ ನೀಡುವುದು ಸಾರ್ವಭೌಮನಾದ ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ನಿನ್ನೊಡನೆ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನ ಬಿಟ್ಟು ಭಿಕ್ಷುಕರಂತೆ ಮೇಲಿಂದ ಮೇಲೆ ದೈನ್ಯ ವೃತ್ತಿ, ದೇಹಿ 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 ಎಂದು ಸರಿಯಾಗಿ ಹೇಳಿದ ಸೌಬಲ ರಾಜ ಶಕುನಿ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ, ಕೊಡಲಾಗದು. ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಬಾರಿಗೂ ಸಂಧಿಯ ಪ್ರತಿಷ್ಠೆಯನ್ನೇ ತೋರುತ್ತಿರುವವನಲ್ಲ ಆ ಕಳ್ಳ ಕೃಷ್ಣ. ಅವನಿಗೂ ತಕ್ಕ ಪ್ರಾಯಶ್ಚಿತ ಆಗಲೇಬೇಕು. ಹೌದು ಮಾವ, ಆಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ. ಏನು ಮಾವ ನಿನ್ನ ಸಲಹೆ? ದುರ್ಯೋಧನ ಯಥಾ ಸಮಯದಲ್ಲಿ ವಿಜ್ಞಾಪಿಸುವನು. ಸಭೆಗೆ ವೇಳಾಯಿತು, ನಡೆ ಕೌರವೇಶ್ವರ. ಭಾವ, ನಿನ್ನ ಸಲಹೆಯ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ. ಈ ಕೌರವೇಶ್ವರನ ಛಲ ಇದೆಯಲ್ಲ, ಅದು ಕಗ್ಗಲ್ಲಿನಂತೆ ಅಜಲ. ನಡೆ ಮಾವ, ಹೋಗೋಣ. ನಡೆ ಕೌರವೇಶ್ವರ, ನಡೆ ನಡೆ ನಡೆ. ಅಧಿಕಾರದಿಂದ ಮೆರೆಯುತ್ತಿರುವೆನೋ, ಇನ್ನೆಲ್ಲಿ ಹೋದ ನಿನ್ನ ಅಧಿಕಾರ? ಅಧಿಕಾರ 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 ನನ್ನ ತಂದು ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ. ದುರ್ಯೋಧನ, ಅಧಿಕಾರ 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 ನನ್ನ ದಂಡು ಇಕ್ಕಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಕೌರವ
ಮನದಲ್ಲಿ ದುರ್ಯೋಧನ ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಕೈಯುವುದೇ ನನ್ನ ಮನದಲ್ಲಿ. ಕೌರವ ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ದುರ್ಯೋಧನ ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಮೋಸ ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಮೋಸ ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ ಕೌರವ, ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ. ಇಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ ಅಧಿಕಾರ ಇನ್ನಲ್ಲಿ ಹೋದ ನಿನ್ನ ಅಧಿಕಾರ. ಅಧಿಕಾರ ನನ್ನ ದಂಡು ಇಕ್ಕಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ಪಾಪಿ ನಾನು ನೋಡುವೆ. ಕೌರವ ಶೂರಧನುವ ಹಿಡಿದು ನಿಂತ ವೀರಪಾರ್ಥನೋ, ಶೂರಧನುವ ಹಿಡಿದು ನಿಂತ ವೀರಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಅಯ್ಯೋ ಕರ್ಣ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದದ್ದು ನಿಲ್ಲುವನು ಭೀಮಸೇನನು. ದುರ್ಯೋಧನ ಸಿಡಿದದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ಮುಂಡ ಮುಂಡ ತುಂಡು ಗೈವನು, ತನ್ನ ಗದೆಯಿಂದ ಮುಂಡ ಮುಂಡ ತುಂಡು ಗೈವನು. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ ದುರ್ಯೋಧನ, ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ ಅಧಿಕಾರ ಇನ್ನಲ್ಲಿ ಹೋದ ನಿನ್ನ ಅಧಿಕಾರ. ಅಧಿಕಾರ ನನ್ನ ದಂಡು ಎತ್ತಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಕೌರವೇಶ್ವರನ ಛಲ ಕಗ್ಗಲ್ಲಿನಂತೆ ಅಚಲ, ಆ ಕೌರವೇಶ್ವರನ ಛಲ ಕಗ್ಗಲ್ಲಿನಂತೆ ಅಚಲ. ಅಲ್ಲ ಅಲ್ಲ, ಆ ಕೌರವೇಶ್ವರನ ಛಲ ಈ ಶಕುನಿಯ ಕುತಂತ್ರ ಜ್ವಾಲಕ್ಕೆ ಬೆಂಬಲ. ನಡೆ ನಡೆ ಕುರುಕುಲದ ರಣಕಲಿ, ನೀನಾಗುವ ರಣರಂಗದಲ್ಲಿ ನರಬಲಿ ಎಂದು ನಾನು ನಿಮ್ಮಪ್ಪನ ಮನೆಗೆ ನನ್ನ ಹೆಡಗಾಲನ್ನು ಇಟ್ಟನು. ಅಂದೇ ಅಂದೇ ನಿನ್ನ ಪಾಲಿಗೆ ಶನಿ ವಕ್ರಿಸಿದೆಂದು ತಿಳಿನೋಡ. ನನ್ನನ್ನು ನಿನ್ನ ಸೋದರ ಮಾವನೆಂದು ತಿಳಿದಿರುವ ಬೆಪ್ಪೆ. ಶಕುನಿ ಎಂಬ ಮೂರಕ್ಷರ ಅರ್ಥವನ್ನು ಯಾರು ಬಲ್ಲೆಯ ಮರುಳೆ. ಶಾ ಎಂದರೆ ಸಶಸ್ತ್ರವಿಲ್ಲದೆ, ಕು ಎಂದರೆ ಕುತಂತ್ರದಿಂದ ನಿನ್ನ ಕುರುಕುಲವನ್ನು, ನೀ ಎಂದರೆ ನಿನ್ನಿಂದಲೇ ನಿನ್ನವರಿಂದಲೇ ನಿರ್ನಾಮ ಮಾಡುವುದೇ ಮೂರಕ್ಷರ ಉದ್ದೇಶ ಎಂದು ನಾನು ನಿನ್ನ ವಂಶವನ್ನು ನಿರ್ನಾಮ ಮಾಡುವೆನೋ. ಅಂದೇ ಶಕುನಿಗೆ ಆನಂದ, ಪರಮಾನಂದ, ಬ್ರಹ್ಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರ
ಆನಂದ ಈ ಕುರುಕ್ಷೇತ್ರದಿಂದ ಆನಂದ ಕುರುಕ್ಷೇತ್ರದ ಸಂಗ್ರಾಮ ಕುಲ ವಂಶದ ನಿರ್ನಾಮ ದುರ್ಯೋಧನ ಕುರುಕ್ಷೇತ್ರದ ಸಂಗ್ರಾಮ ಕುಲ ವಂಶದ ನಿರ್ನಾಮ ಪಾಂಡವರಿಗ ಜಯವೋ ಆ ಕೌರವರಿಗ ಜಯವೋ ಕೌರವ ಪಾಂಡವರಿಗ ಜಯವೋ ಆ ಕೌರವರಿಗ ಜಯವೋ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ದುರ್ಯೋಧನ ಸರ್ಪದ ಹೆಡೆಯಲ್ಲಿ ಸರಸವನಾಡಲು ಬಯಸುವೆಯ ದುರ್ಯೋಧನ ಸರ್ಪದ ಹೆಡೆಯಲ್ಲಿ ಸರಸವನಾಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನೇ ಹೊಂದುವೆನು ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನೇ ಹೊಂದುವೆನು ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಕೌರವ ಕುರಿಯನ್ನು ಕೋಪಿಸುವೆ ಆ ಕುರಿಗಳ ರಣದೋಳು ಬಲಿ ಕೊಡುವೆ ಕೌರವ ಕೌರವ ಕುರಿಗಳ ಕೋಪಿಸುವೆ ಆ ಕುರಿಗಳ ರಣದೋಳು ಬಲಿ ಕೊಡುವೆ ತರ್ಪಣ ನೀಡುವೆ ಸೋದರರೇ ಆನಂದವನಿ ಹೊಂದುವಿರೆ ದುರ್ಯೋಧನ ತರ್ಪಣ ನೀಡುವೆ ಸೋದರರೇ ಆನಂದವನೇ ಹೊಂದುವಿರಿ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿ ತೀರಿ ಎಂದಿಗೆ ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನು ನನ್ನ ತಲೆಯ ಮೇಲೆ ಅಭಯಸ್ತವು ನೀಡುವನು. ಯಾವಾತನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವರು. ಅಂತಹ ಮಹಿಮಾ ಮೂರ್ತಿಯಾದ ಶ್ರೀಕೃಷ್ಣ ಪರಮಾತ್ಮನು ಆ ಪಾಂಡವರ ರಾಯಭಾರಿಯಾಗಿ ಬರುತ್ತಿರುವಾಗ ಈ ಪಾಮರನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೆ. ಪರಮಾತ್ಮ, ನಿನ್ನನ್ನು ಕಂಡು ತಿದ್ದಿಯನ್ನು ಪಡೆಯುವ ತನಕ ಇದೋ ಈ ಗೋಮಾತೆ ಕ್ಷೀರದಿಂದಲೇ ನನ್ನ
ಪ್ರಾಣವನ್ನು ಧರಿಸಿಕೊಳ್ಳುವೆನು. ಕೃಷ್ಣಾರ್ಥ. ಬಾ ಮೊರೆ ಕೇಳಿ ನೀ ಬಾರೆಯ ಮುರಾಗಲಿ ಭಕ್ತನ ಮೊರೆಯಾಲಿಸು ಶೌರಿ. ಮೊರೆ ಕೇಳಿ ನೀ ಬಾರೆಯ ಮುರಾಗಲಿ ಭಕ್ತನ ಮೊರೆಯಾಲಿಸು. ಪರಮಾತ್ಮ ರುಕ್ಮಿಣಿ ಲೋಲ ಮಾರಿದ ಮಾಲ. ಪರಮಾತ್ಮ ರುಕ್ಮಿಣಿ ಲೋಲ ಮಾರಿದ ಮಾಲ ವರಗುಣಶೀಲ ವಸುದೇವ ಪಾಲ. ಪರಮಾತ್ಮ ವಸುದೇವ ಪಾಲ ಪಂಡಿತ ಲಘುದೈ ನಿಲ್ಲಯ ಲೀಲಾ. ಕೃಷ್ಣ ಕೃಷ್ಣ ಪರಮಾತ್ಮ ಪಂಡಿತ ಲಘುದೈ ನಿಲ್ಲಯ ಲೀಲಾ. ಪಂಡಿತ ಲಘುದೈ ನಿಲ್ಲಯ ಲೀಲಾ. ನೀಲದ ಲೋಕ ದರೋಶನ ತೋರ. ನೀಲದ ಲೋಚನ ದರೋಶನ ತೋರ. ಮೊರೆ ಕೇಳಿ ನೀ ಬಾರೆಯ ಮುರಾಗಲಿ ಭಕ್ತನ ಮೊರೆಯಾಲಿ ಶೌರಿ. ಮೊರೆ ಕೇಳಿ ನೀ ಬಾರೆಯ ಎಲ್ಲ ಮೊರೆ ಕೇಳಿ ನೀ ಬಾರೆಯ ಎಲ್ಲ ಮೊರೆ ಕೇಳಿ ನೀ ಬಾರೆಯ ಎಲ್ಲ ಮೊರೆ ಕೇಳಿ ನೀ ಬಾರೆಯ. ಧನ್ಯನಾದ ಪರಮಾತ್ಮ, ಧನ್ಯನಾದಿನಿ. ಪ್ರಿಯ ಭಕ್ತರಾದ ವಿದುರ, ಈ ದೀನನ ಮೇಲೆ ದಯ ತೋರಿ ಈ ನನ್ನ ಕುಟೀರವು ಪಾವನವಾಯಿತು ಪರಮಾತ್ಮ, ಪಾವನವಾಯಿತು. ಪ್ರಥಮವಲ್ಲವಯ್ಯ ಪರಮ ಪುರುಷ ದಶವಲ್ಲವಯ್ಯ ದಶರಥ ರಾಮನ ಮೋಲ್ವ ಶತವಲ್ಲವಯ್ಯ ಶತಭದ್ರಗಳ ನೇತ್ರ ಕೃಷ್ಣ ಕೋಟಿ ವಲ್ಲವಯ್ಯ ಮುಚ್ಚುಕುಲ್ದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ. ನಮಸ್ತೆ ನಮಃ. ಪರಮಾತ್ಮ ಬೆಳಗಿದೆಯ ಮನ ಮಂದಿರದೆ ಬೆಳಗಿದೆಯ ಮನ ಮಂದಿರದೆ ಅರಸಿದೆಯ ಅಂಧಕಾರ ಮನದಿ. ಪರಮಾತ್ಮ ಅರಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದೆ. ಪರಮಾತ್ಮ
ಲೀಲೆಯಿಲ್ದಾಡಿದ ಲೋಲಲೋಚನೆ ಅರಿಯುವುದೆಯ ಪರಮಾತ್ಮ. ಪಾಲ ಕಡೆಯೋಳು ಲೀಲೆಯಿಲ್ದಾಡಿದ ಲೋಲಲೋಚನೆ ಬಂದಿಯ ಕಡು ಶಿಲೆಯಾಗಲಿ ಜಗಲ ಕಡಿದು ಹರಿಯ ಪರಮಾತ್ಮ. ಕಡು ಶಿಲೆಯಾಗಲಿ ಜಡಲ ಕಡಿದು ಹರಿಯ ಕಡು ಶಿಲೆಯಾಗಲಿ ಜಡಲ ಕಡಿದು ಹರಿಯ ಪರಮಾತ್ಮ. ಕಡು ಶಿಲೆಯಾಗಲಿ ಜಡಲ ಕಡಿದು ಹರಿಯ ಭವ್ಯ ಮೂರ್ತಿಯ ಪಾಡಿದೆಯ ಭವ್ಯ ಮೂರ್ತಿಯ ಪಾಡಿದೆಯ ಕರಳ ಮೊರೆ ಕೇಳಿ ಗುರುಳ ಹಿರೇಣ್ಣನ ಕರುಳನ್ನು ಎನಿಸಿದೆಯ ಪರಮಾತ್ಮ. ಕರಳ ಮೊರೆ ಕೇಳಿ ಗುರುಳ ಹಿರೇಣ್ಣ ಕರುಳನ್ನು ಎನಿಸಿದೆಯ ಕರಿಯ ಮೊರೆ ಕೇಳಿ ಅರಿಯತ ಬಂದು ಮಕರಿಯ ತೆರೆಯನ್ನು ಹಿಡಿದಿದೆಯ ಪರಮಾತ್ಮ. ಕರಿಯ ಮೊರೆ ಕೇಳಿ ಅರಿಯತ ಬಂದು ಮಕರಿಯ ತೆರೆಯನ್ನು ಹಿಡಿದಿದೆಯ ಅರಿ ಅನಂತ ಗುಣ ರೂಪನೇ ಚರಣವನ್ನು ಮನದೊಳಗೆ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ. ಪರಮಾತ್ಮ, ಪ್ರಿಯ, ಈ ದೀನನ ಮೇಲೆ ದಯೆ ತೋರಿ ಬಂದೆಯ. ಈ ನನ್ನ ಕುಟೀರವು ಪಾವನವಾಯಿತು ಪರಮಾತ್ಮ, ಪಾವನವಾಯಿತು. ಪ್ರಿಯ ಭಕ್ತನಾದ ವಿದುರ, ಪರಮಾತ್ಮ, ನಿನ್ನ ಕೊಂಡಾಟವು ಆಗಿರಲಿ. ನಾನು ಮಾರ್ಗಾಯಸವಾಗಿ ಬಹಳ ಹಸಿದು ಬಂದಿರೋನು. ನನಗೆ ತಿನ್ನಲು ಏನಾದರೂ ಆಹಾರವನ್ನು ಕೊಡಯ್ಯ. ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಿಲ್ಲದೆ ಮತ್ತೇನು ಇಲ್ಲವಲ್ಲ ಪರಮಾತ್ಮ. ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಟ್ಟುಕೊಂಡು ಅಣು ಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆ ದೇವ. ವಿದುರ, ಪರಮಾತ್ಮ, ನಾನೊಂದು ಕಾರ್ಯನಿಮಿತ್ತವಾಗಿ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಎಳೆದು ತಂದಿತ್ತು. ನೀನೇನು ಸಾಮಾನ್ಯನಾದ ಭಕ್ತನೇನಯ್ಯ. ಒಡಬಿಯೋ ಭಕ್ತ ಶಿರೋಮಣಿ ನೀನೇ. ವಿದುರ, ಒಡಬಿಯೋ ಭಕ್ತ ಶಿರೋಮಣಿ ನೀನೇ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಪರಮಾತ್ಮ, ಭಕ್ತಿಯ ಪಾಶ ಚೇತವ ನೋಯಿಸಿದೆ. ಭಕ್ತಿಯ ಪಾಶದಿ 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 ಚೇತವ ನೋಯಿಸಿದೆ. ಭಕ್ತನೇ ನಿನ್ನಗಿಂತ ಉತ್ತಮರಿರುವರೆ. ಭಕ್ತನೇ ನಿನ್ನ
ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ ವಿದುರ ಪಾಶತಿ ಚೀತವ ದಯಿಸಿದೆ ಭಕ್ತಿಯ ಪಾಶತಿ ಚೀತವ ದಯಿಸಿದೆ ಎತ್ತಪೋದರು ಮಾದಗೀತಲೆ ಬರುವುದು ಎತ್ತಪೋದರು ಮಾದಗೀತಲೆ ಬರುವುದು ಬಲ್ಲೆ ನಿನ್ನಯ ಮನಪ ಬಿಡು ಬಿಡು ಬಲ್ಲೆ ನಿನ್ನಯ ಮನಪ ಇದರ ಸ್ವಲ್ಪ ಇದರ ಪರಮಾತ್ಮ ಸಾಕ್ತನೆಂದೆನ್ನಿಸಿದ ಮಾತು ಸುಯೋಧನ ಸಾಕ್ತನೆಂದೆನ್ನಿಸಿದ ಮಾತು ಸುಯೋಧನ ಸಾಕ್ತನೆಂದೆನ್ನಿಸಿದ ಮಾತು ಸುಯೋಧನ ಸಾಕ್ತನೆಂದೆನ್ನಿಸಿದ ಮಾತು ಸುಯೋಧನ ಪರಮಾತ್ಮ ಸಾಕ್ತನೆಂದೆನ್ನಿಸಿದ ಮಾತು ಸುಯೋಧನ ನಿನಗಿಂತ ಊತಮರಿರುವರೆಂದ್ರ ಭಕ್ತನೆ ನಿನಗಿಂತ ಊತಮರಿರುವರು ಬಲ್ಲೆ ನಿನ್ನಯ ಮನವ ಬೇಡೋ ಬೇಡೋ ಬಲ್ಲೆ ನಿನ್ನಯ ಮನವ ವಿದುರಾ ಪರಮಾತ್ಮ ಏಕೆ 40 ವರ್ಷಗಳಿಂದಲೂ ಪ್ರಪಂಚದ ಭೋಗ ಭಾಗ್ಯಗಳನ್ನೆಲ್ಲ ಮರೆತು ಕಾಮ ಕ್ರೋಧಗಳಿಗೆ ಎಡೆ ಮಾಡಿಕೊಡುವ ಆಹಾರ ಪದಾರ್ಥಗಳನ್ನು ತ್ಯಜಿಸಿ ಈ ಕ್ಷೀರಪಾನದಿಂದಲೇ ಈ ಕುಟೀರದಲ್ಲಿ ವಾಸಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಹರಿಯದೆ. ಎಲ್ಲಿ ತಿನ್ನಲು ನನಗೆ ಏನಾದರೂ ಆಹಾರವನ್ನು ಕೊಡು. ಪರಮಾತ್ಮ ಏನೆಂದು ಹೇಳಲಿ ಪರಮಾತ್ಮ, ಇದ್ದ ಕ್ಷೀರವನ್ನೆಲ್ಲ ತಮಗರ್ಪಿಸಿ ಅದೆಲ್ಲವನ್ನು ಪ್ರಸಾದ ರೂಪವಾಗಿ ಎಲ್ಲವನ್ನು ನಾನೇ ಪಾನ ಮಾಡಿಬಿಟ್ಟೇನಲ್ಲ ಪರಮಾತ್ಮ. ಏನು ವಿದುರ, ಕ್ಷೀರವೇ? ಹೌದು ಪರಮಾತ್ಮ, ಕ್ಷೀರ. ಹಿಂದೆ ಕುಚೇಲನು ಭಕ್ತಿಯಿಂದ ತಂದಿದ್ದ ಅವಲಕ್ಕಿ ಸಾರವು ಇನ್ನೂ ನನ್ನ ಜ್ಞಾಪಕದಲ್ಲಿದೆ. ವಿದುರ ಪರಮಾತ್ಮ, ನಾನು ಹಿಂದೆ ರಾಮಾವತಾರದಲ್ಲಿರುವಾಗ ಶಬರಿಯು ಕಚ್ಚಿ ಇಟ್ಟ ಕೊಟ್ಟಂಥ ಹಣ್ಣುಗಳ ರುಚಿಯನ್ನು ನಾನು ಇನ್ನೂ ಮರೆಯುವಂತಿಲ್ಲ. ನನಗೆ ಪ್ರಿಯವಾದ ಆಹಾರವೇ ಕ್ಷೀರ. ಇಲ್ಲಿ ಆ ಕ್ಷೀರವನ್ನು ಕೊಡು. ಇದು ತೆಗೆದುಕೋ ಪರಮಾತ್ಮ. ವಿದುರ, ಪರಮಾತ್ಮ, ಏನಯ್ಯ ಸ್ಥಳದಲ್ಲಿ ಕ್ಷೀರವಿದ್ದರೂ ಇಲ್ಲ ಎಂದು ಹೇಳುತ್ತಿರುವಲ್ಲಯ್ಯ, ನೀನಂತ ಸುಳ್ಳುಗಾರನಯ್ಯ. ಪರಮಾತ್ಮ, ಇದರಿಂದ ತಮ್ಮ ತುದಿನಾಲಿಗೂ ಸಹ ನೆನೆಯುವಂತಿಲ್ಲಲ್ಲ ದೇವ. ಏಕೆ ನೆನೆಯುವುದಿಲ್ಲ ವಿದುರ? ಅಲ್ಲಿ ನೋಡು, ಭಕ್ತಿ ಎಂಬ ಕ್ಷೀರ ಸಾರವು ನಿನ್ನ ಮನೆಯಲ್ಲಿ ಉಕ್ಕಿ ಹರಿಯುತ್ತಿರುವುದು. ಅಲ್ಲಿ ನೋಡು ವಿದುರ. ಧನ್ಯನಾದ ಪರಮಾತ್ಮ, ಧನ್ಯನಾದ ಪರಮಾತ್ಮ, ಧನ್ಯನಾದನು.
ಭಕ್ತಿಗೆ ನೀನೊಲಿದು ಭಕ್ತರನ್ನು ಸಾಯುವ ಪರಮಾತ್ಮ ವಿದುರ ಭಕ್ತಿಗೆ ನೀನೊಲಿದು ಭಕ್ತರನ್ನು ಕಾಯುವ ಚಿತ್ತದಿ ಕೊರೆವ ಕರುಣಾಕರನೇ ಚಿತ್ತದಿ ಕೊರೆವ ಕರುಣಾಕರನೇ ನಂಬಿದೆ ನಿನ್ನಯ ಪಾದವನೇ ಪರಮಾತ್ಮ ನಂಬಿದೆ ನಿನ್ನಯ ಪಾದವನೇ ಕನುಮನ ಪಾವನವಿರುವುದೋ ಅರಿಯೇ ದೊರೆಯೇ ಕೃಪೆ ಮಾಡಿ ಪರಮಾತ್ಮ ವಿದುರ ಕನ್ನವಿರುವುದೋ ಅರಿಯೇ ದೊರೆಯೇ ಕೃಪೆ ಮಾಡಿ ಏದಿನ ಬರುವುದೋ ಜಾಲ ತಿರುವುದೋ ಏದಿನ ಬರುವುದೋ ಜಾಲ ತಿರುವುದೋ ಮಂದ ಸ್ಮಿತವದನ ರಾಜೀವನು ಪರಮಾತ್ಮ ಮಂದ ಸ್ಮಿತವದನ ರಾಜೀವನು ಸುಗುಣ ಪರಮಾತ್ಮ ಕಡಲ ಶಯನ ನಿಲ್ಲ ಹೃದಯ ಮದದಿಯನ್ನ ಪರಮಾತ್ಮ ವಿದುರ ಕಡಲ ಶಯನ ನಿನ್ನ ಕೃಷ್ಣ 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 ಹೃದಯ ಮದದಿಯಲ್ಲ ಕಡಲ ಶಯನ ನಿಲ್ಲ ಹೃದಯ ಮದದಿಯಲ್ಲ ನಾಮಾಮೃತವೇ ಆಕ್ಷೀರ ಪಾನ ವಿದುರ ನಾಮಾಮೃತವೇ ಆಕ್ಷೀರ ಪಾನ ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯುವ ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ಯುವ ಸುಗುಣ ಕೃಷ್ಣನ ಮುಕುಂದನ ವಿದುರ ಪರಮಾತ್ಮ ನಾನು ಪಾಂಡವರ ರಾಯಭಾರಿಯಾಗಿ ನಾಳಿನ ಕುರುಸಭೆಗೆ ತೆರಳುವೆನು. ಕುರುಸಭೆಯಲ್ಲಿ ತೆರಳುವಾಗ ದಾರಿಯಲ್ಲಿ ಹೋಗುವಾಗ ನಮ್ಮ ಸೋದರತ್ತಿಯಾದ ಕುಂತಿದೇವಿಯಲ್ಲಿ ಕೆಲವು ರಹಸ್ಯಗಳನ್ನು ಮಾತನಾಡಿಕೊಂಡು ಹೋಗುವೆನು. ವಿದುರ ಪರಮಾತ್ಮ ನೀನು ಸಹ ನಾಳಿನ ಸಭೆಗೆ ಬಾ. ಒಂದು ವಿಚಿತ್ರವು ನಡೆಯುವಂತೆ ನೀನೇ ನೋಡುವೆ. ಪರಮಾತ್ಮ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಣೆಯ ಬಿರುದನ್ನು ಪಡೆದಿರುವ ಆ ವಸುದೇವ ದೇವಕಿಯರೇ ಧನ್ಯರು ಪರಮಾತ್ಮ, ಧನ್ಯರು. ವಿದುರ ಪರಮಾತ್ಮ ಬಿಡಲಾರೆ ಕೇಳು ವಿದುರ. ವಿದುರ ಪರಮಾತ್ಮ ಬಿಡಲಾರೆ ಕೇಳು ವಿದುರ. ಧರ್ಮವ ಹದಗೆಡಿಸುವ ರಸದೆ ಬಡಿಯದೆ ಬಿಡಲಾರೆ ಕೇಳು ವಿದುರ.
ಸೂತರು ಸ್ವಧರ್ಮದೊಳಿರಲು ಸುತಯ ಸೂತರು ಸ್ವಧರ್ಮದೊಳಿರಲು ಅತೇರ್ವತೆಯರು ಕುರು ನಂದನರು ಅತೇರ್ವತೆಯರು ಕುರು ನಂದನರು ಸತ್ಯವಂತರಿಗೆ ಜಯವಲ್ಲಬೇಕೆ ವಿದುರ ಧನ್ಯನಾದ ಪರಮಾತ್ಮ ಧನ್ಯನಾದ ಸತ್ಯವಂತರಿಗೆ ಜಯವೆಲ್ಲಬೇಕೆ ಕುಟಿಲ ಮಾತಿಗಳಿಗೆ ಶುಭ ಬಿಡುವುದೇ ವಿದುರ ಕುಟಿಲ ಮಾತಿಗಳಿಗೆ ಶುಭ ಬಿಡುವುದೇ ಬಿಡಲಾರೆ ಕೇಳು ವಿದುರ ಧರ್ಮವ ಹದಗೆಡಿಸುವ ರಸದ ಬಡಿಯದೆ ಬಿಡಲಾರೆ ಕೇಳು ವಿದುರ ವಿದುರ ನಾನೆಂದು ಬಲು ಗರ್ವದಿಂದರುವ ಕುರುಕುಲವದರ ಸಹಿಸುವುದೇ ವಿದುರ ನಾನೆಂದು ಬಲು ಗರ್ವದಿಂದರುವ ಕುರುಕುಲದರ ಸಹಿಸುವುದೇ ಕೆರಳಿ ಕೇಸರಿಯ ಕದನದೊಳ ಜಯ ಗಳಿಸುವರೇ ಉಳಿಯುವರೇ ಕೌರವರು ಉಳಿಯುವರೇ ಕೌರವರು ಮದಾಂಧರನ್ನು ಮದಾಂಬಿಡಿತ ಯುಧಿಷ್ಠನಿಗೆ ಜಯಂ ಗಳಿಸುವೆ ಮದಾಂಧರನ್ನು ಮದಂಗೊಳಿಸಿದ ಯುಧಿಷ್ಠನಿಗೆ ಜಯಂ ಗಳಿಸುವೆ ಬಿಡಲಾರೆ ಕೇಳು ವಿದುರ ಧರ್ಮವ ಹದಗೆಡಿಸುವ ರಸದ ಬಡಿಯದೆ ಬಿಡಲಾರೆ ಕೇಳು ವಿದುರ ಆ ನೀನು ನಾಳಿನ ಸಭೆಗೆ ಬಾ, ಅಲ್ಲಿ ನಡೆಯುವ ಸಮಾಚಾರವನ್ನು ನೀನು ನೋಡುವೆಂತೆ. ನಾನು ಇನ್ನು ಬರುತ್ತೇನೆ ವಿದುರ. ಆಗಬಹುದು ಪರಮಾತ್ಮ. ಜಗದ ಜೀವನದ ಜಗದ ಜೀವನದ ಬಿಡುವ ಮೋಹನ ರೂಪ ದೇವ ಜಗದ ಪರಮಾತ್ಮ. ನಿಗಮ ಗೋಚರಣೆ ನಿರ್ಮಲಾತ್ಮಕ ನಿಗಮ ನಿರ್ಮಲಾತ್ಮಕ ನಿಜಮ ಗೋಚರಣೆ ನಿರ್ಮಲಾತ್ಮಕ ವಲ್ಲವರಿಲ್ಲ ಜಗದ ಜೀವನವೇ ವಲ್ಲವರಿಲ್ಲ ಜಗದ ಜೀವನ ಪವಳಕ್ಕೆ ತಿನ್ನುತ್ತಿದ್ದ ರಾಜ್ಯ ಮನುಜನ ಪವಳಕ್ಕೆ ತಿನ್ನುತ್ತಿದ್ದ ರಾಜ್ಯ ಮನುಜನ ಪವಳಕ್ಕೆ ತಿನ್ನುತ್ತಿದ್ದ ರಾಜ್ಯ ಮನುಜನ ಪವರೋಗವಲ್ಲ ಪವರೋಗವಯ್ಯ ಜಗದ ಜೀವನದ ಜಗದ ಜೀವ